ಹೇಳುವೆ ಬಾರೆ ನೀ ಕಿವಿಯ ತಾರೆ, ಹೇಳುವೆ ಬಾ ಅಜ್ಜಿಯ ಕಥೆಯನ್ನ. ನಮ್ಮಜ್ಜಿಗೆ ಅವರಜ್ಜಿಯು ಹೇಳಿದ್ದು, ಬಾಬಾರೆ ಕಿವಿಗುಣಿಸುವೆ ಸಿಹಿಯನ್ನ. ಚಂದಕ್ಕಿ ಗ್ರಾಮದಲ್ಲಿ ಇದ್ದಳು ಮಾದೇವಿ, ಶಿವ ಶಿವೆಯರ ಪುಣ್ಯದ ವರವಾಕೆ. ಸೂರ್ಯೋದಯದಲ್ಲಿ ದಯೆ ಕಂಡವಳು, ಬೆಳದಿಂಗಳ ಚಂದ್ರಿಕೆಯ ತವರಾಕೆ. ದಿನವೂ ಬಿಡದೆ ಪ್ರಸಾದವ ಹಂಚುವಳು, ತನ್ನ ಎಲೆಯಿಂದ ಭಾಗವ ಬದಿಗಿಟ್ಟು. ಬಯಸಿದ್ದೀಯುವುದೇ ದಾನವೆಂದರಿತವಳು, ತಿನ್ನುವ ಮುನ್ನ ಅದನ ಕಣ್ಣಿಗಿತ್ತು. ಅತಿಥಿಗಳು ಬರಲು ಎಲ್ಲಿಲ್ಲದ ಸಂಭ್ರಮ, ಅವಳ ಕಣ್ಣಲ್ಲಿ ಪ್ರೀತಿಯ ಮಿಂಚಿತ್ತು. ಅವಳ ಬೆನ್ನು ಕಾಮನ ಬಿಲ್ಲಂತೆ, ಉತ್ಸಾಹ ಅವಳ ಊರ್ಗೋಲಾಗಿತ್ತು. ಮಾದೇವಿಯ ಕೈಯಡುಗೆಯೇ ಅಡುಗೆಯು, ಘಮಲು ಶಿವನ ತಪವ ಕೆಡಿಸಿತ್ತು. ಮೋದಕ ವಿರಕ್ತಿಯಲ್ಲಿ ಗಣಪನ ಸಂಚಿತ್ತು. ಅಜ್ಜಿಯ ಕೈ ರುಚಿಯವನಿಗೆ ಬೇಕಿತ್ತು. ಮಾದೇವಿಯ ಮುಖ ಕಮಲ ಬಾಡಿತ್ತು, ಚರ್ಮದ ನೆರಿಗೆಯಲ್ಲಿ ನೋವು ಅವಿತಿತ್ತು. ಕಣ್ಣಂಚಿನಲ್ಲಿ ಕಾಣದ ಹನಿಯಿತ್ತು, ಅತಿಥಿಗಳ ಸೂಕ್ಷ್ಮ ಗಮನಕ್ಕದು ಬಂದಿತ್ತು. ನಮ್ಮ ಇರುವಿಕೆ ಭಾರವಾಯಿತೆ ತಾಯಿ, ಬೇಡವಾಯಿತೆ ನಮ್ಮಯ ಸಾನ್ನಿಧ್ಯ. ಬೇಸರವೇ ನೀ ಎಡಗೈಯಲ್ಲಿ ಬಡಿಸಿರುವೆ, ಎಲ್ಲಿ ಹೋಯಿತೆ ಸಂಸ್ಕಾರದ ಔಚಿತ್ಯ. ಶಿವ ಶಿವ ಎಂದಳು ಮಾದೇವಿ, ಕಣ್ಣೀರಿನ ಪ್ರವಾಹ ಹರಿದಿರಲು. ಅವಳ ಗದ್ಗದ ಕಂಠದಲ್ಲಿ ನಡುಕಿತ್ತು. ಅತಿಥಿಗಳು ಹೊಸಿಲ ದಾಟಿರಲು. ಚೇಳು ಎಡಗೈಯ ಕಚ್ಚಬಾರದಿತ್ತೆ, ಆಯಿತಲ್ಲೋ ಶಿವನೇ ನನ್ನಿಂದ ಪಚಾರ. ನೋವನ್ನು ಸಹಿಸುವ ಶಕ್ತಿಯು ಕುಕ್ಕಿದೆ, ಪಾಪ ಪ್ರಜ್ಞೆ ಸುಡುತ್ತಿಹುದೋ ಶಿವಧಾರ. ವಿಷಸೋಕದ ಎಡಗೈಯಲ್ಲಿ ಬಡಿಸಿದ್ದೆ, ಕಾಳಜಿ ಆಯಿತಲ್ಲೋ ದೊಡ್ಡ ಪರಾಧ. ನಿನ್ನ ಎಡದಲ್ಲಿ ಜಗದಂಬೆ ಇರುವಾಗ, ವಾಮ ಭಾಗಕ್ಕೆ ಏಕೋ ಈ ತಿರಸ್ಕಾರ. ಬಾಗಿಲಲ್ಲಿ ದಿಂಡಿಮದ ಕರೆಯಿತ್ತು, ಮಾದೇವಿ ತೆರೆದಳು ಕಣ್ಣೀರ
ಪರಿಕ್ರಮಿಸಿರಲು ತಾವರೆ ಬಾ ಹಾಡು ಬಾ ಕೋಗಿಲೆ ಶಿವನು ಇಲ್ಲವೇ ಬಲು ದೂರ ಹೃದಯವೇ